ಯಶ್ ಈಗ ಫುಲ್ ಹ್ಯಾಪಿ ಆಗಿದ್ದಾರೆ. ಯಾಕೆ ಗೊತ್ತಾ? ಪುಟಾಣಿ ಮಗಳು ಅಪ್ಪನ ಕೈ ಹಿಡಿದಿದ್ದಾಳೆ. ಹೌದು, ರಾಕಿಂಗ್ ಸ್ಟಾರ್ ಯಶ್ ಮೊನ್ನೆಯಿಂದ ತಂದೆಯಾದ ಖುಷಿಯಲ್ಲಿದ್ದಾರೆ. KGF ಸಿನಿಮಾದ ಪ್ರಮೋಷನ್ ನಲ್ಲಿ ಫುಲ್ ಬ್ಯುಸಿ ಆಗಿದ್ದ ರಾಕಿಂಗ್ ಸ್ಟಾರ್ ಯಶ್ ಗೆ ಅಪ್ಪನಾಗಿ ಕೂಡ ಪ್ರಮೋಷನ್ ಸಿಕ್ಕಿದೆ. ಇದೀಗ ಫ್ಯಾಮಿಲಿ ಜೊತೆ ತಮ್ಮ ಫುಲ್ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ಯಶ್. ತಮ್ಮ ಪುಟ್ಟ ಮಗಳ ಜೊತೆ ಯಶ್ ಕಾಲ ಕಳೀತಾ ಇದ್ದು ಮಗುವಿನೊಟ್ಟಿಗೆ ತೆಗೆಸಿಕೊಂಡ ಒಂದು ಫೋಟೋವನ್ನ ತಮ್ಮ ಟ್ವಿಟರ್ ಅಕೌಂಟ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಒಂದು ಚಿಕ್ಕ ಕೈ ನನ್ನ ಬೆರಳನ್ನ ಹಿಡ್ಕೊಂಡಿದೆ. ಆ ಕೈ ನನಗೆ ತಂದೆಯ ಕರ್ತವ್ಯದ ಬಗ್ಗೆ ಕೈ ಹಿಡಿದು ಮಾರ್ಗದರ್ಶನವನ್ನ ಕೊಡ್ತದೆ. ಕಾಣದ ಒಂದು ಅದ್ಭುತ ಭಾವನೆ ಮೇಲೆ ನನಗೆ ಪ್ರೀತಿಯಾಗಿದೆ. ಆ ಪ್ರೀತಿಯಲ್ಲಿ ನಾನು ಬೀಳ್ತಿದ್ದೀನಿ, ಆ ಪ್ರೀತಿಯಲ್ಲಿ ನಾನು ಅವಳನ್ನ ನೋಡ್ತಿದ್ದೀನಿ, ನಾನು ಅವಳನ್ನ ತುಂಬಾ ಪ್ರೀತಿಸ್ತೀನಿ ಅಂತ ಯಶ್ ತಮ್ಮ ಮಗಳ ಮೇಲಿನ ಪ್ರೀತಿಗೆ ಅಕ್ಷರದ ರೂಪವನ್ನ ಕೊಟ್ಟಿದ್ದಾರೆ. December 2 ಬೆಳಗ್ಗೆ ಸುಮಾರು 6:20 ರಾಧಿಕಾ ಪಂಡಿತ್ ಅವರು ಹೆಣ್ಣು ಮಗುವಿಗೆ ಜನ್ಮ ಕೊಟ್ರು. ಆಗಿಂದಾನು ಯಶ್ ಮನೆಯಲ್ಲಿ ಸಂತಸ ಮನೆ ಮಾಡಿದೆ. ಯಶ್ ಮನೆಗೆ ಮಹಾಲಕ್ಷ್ಮಿಯ ಆಗಮನವಾಗಿದೆ, ಹಾಗಾಗಿ ಪ್ರತಿಯೊಬ್ಬರು ಖುಷಿಯಾಗಿದ್ದಾರೆ. ಇನ್ನೊಂದು ಸ್ಪೆಷಲ್ ಅಂದ್ರೆ, ಆಕ್ಚುಲಿ ರಾಧಿಕಾ ಪಂಡಿತ್ಗೆ ಗಂಡ್ಮಗು ಬೇಕಿತ್ತು, ಯಶ್ ಗೆ ಹೆಣ್ಮಗು ಬೇಕಿತ್ತು. ಹೆಣ್ಮಗು ಆಗಿರೋದ್ರಿಂದ ಯಶ್ ಅವರೇ ಗೆದ್ದಿದ್ದಾರೆ, ಹೀಗಾಗಿ ಯಶ್ ಗೆ ಫುಲ್ ಖುಷಿ. ಅಂಡ್ ಈ ಡಿಸೆಂಬರ್ ಅಂತೂ ಯಶ್ ಗೆ ಇನ್ನೂ ಸ್ಪೆಷಲ್. ಯಶ್ ಅನ್ಕೊಂಡಂತೆ ಮಗಳು ಹುಟ್ಟಿದಾಳೆ. ಈಗ ನೆಕ್ಸ್ಟ್ ಯಶ್ ರಾಧಿಕಾ ಪಂಡಿತ್ ಆನಿವರ್ಸರಿ, ಜೊತೆಗೆ December 21 KGF ಬೇರೆ ರಿಲೀಸ್ ಆಗ್ತದೆ. ಅಬ್ಬಬ್ಬಾ, ಡಿಸೆಂಬರ್ ಅಂತೂ ಯಶ್ ಗೆ ಫುಲ್ ಸ್ಪೆಷಲ್. ಯಶ್ ಗೆ ಒಂದಾದ್ಮೇಲೊಂದು ಖುಷಿ ಬರ್ತಾನೆ ಇದೆ. ಇನ್ನು KGF ಕೂಡ ಸೂಪರ್ ಹಿಟ್ ಆಗತ್ತೆ ಅಂತ ಆಲ್ರೆಡಿ ಅವರ ಅಭಿಮಾನಿಗಳು ಹೇಳ್ತಾನೆ ಇದ್ದಾರೆ. ಒಟ್ಟಾರೆ ಯಶ್ ಅವರಂತೂ ಇದ್ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.